ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ. ವಿಷಯ ಏನು ಅಂದ್ರೆ, ಪಿ ಯು ಸಿ ಫೇಲ್ ಪುಟ್ಟಣ್ಣ, ಸುಳ್ಳು ಮಾರ್ಕ್ಸ್ ಕಾರ್ಡ್ಗಳ ಸರ್ದಾರ ನೋಡಣ್ಣ, ಆದರೂ ಎಂ ಎಲ್ ಸಿ ಆಗಿದ್ದ ಯಂಗ್ ಅಣ್ಣ. ಗೊತ್ತಾಗ್ಲಿಲ್ವಾ? ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ ನೋಡಿ. ಪಿ ಯು ಸಿ ಫೇಲ್ ಪುಟ್ಟಣ್ಣ, ಸುಳ್ಳು ಮಾರ್ಕ್ಸ್ ಕಾರ್ಡ್ಗಳ ಸರ್ದಾರ ನೋಡಣ್ಣ, ಆದರೂ ಎಂ ಎಲ್ ಸಿ ಆಗಿದ್ದ ಯಂಗಣ್ಣ. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು. ಮನುಷ್ಯ ಕುಲದಲ್ಲೇ ಅತ್ಯಂತ ಶ್ರೇಷ್ಠವಾದ ಸ್ಥಾನಮಾನಗಳು ಯಾರಿಗಾದ್ರೂ ನಾವು ಕೊಡೋದಾದ್ರೆ ಅದು ಗುರುಗಳಿಗೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ತಂದೆ ತಾಯಿಗಳಿಗೂ ಕೂಡ ಕೊಡಲಾರದಂತಹ ಗೌರವಿತವಾದ ಸ್ಥಾನಮಾನಗಳನ್ನ ಕೆಲವೊಮ್ಮೆ ನಾವು ಗುರುಗಳಿಗೆ ಕೊಡ್ತೀವಿ. ತಂದೆ ತಾಯಿಗಳಿಗೂ ಕೂಡ ನೀಡಲಾರದಂತಹ ದಕ್ಷಿಣೆಗಳನ್ನ, ಜೀವವನ್ನು ಕೂಡ ದಕ್ಷಿಣೆ ರೂಪದಲ್ಲಿ ಗುರುಗಳಿಗೆ ಕೊಟ್ಟಂತಹ ಉದಾಹರಣೆಗಳು ನಮ್ಮ ಭಾರತ ದೇಶದ ಪುರಾಣ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಇತ್ತೀಚಿನವರೆಗೂ ಕೇಳಿಬಂದಿದ್ದೀವಿ. ನಾವು ಗುರುವಿಗಾಗಿ ಕೇಳಿದ ತಕ್ಷಣ ಹೆಬ್ಬೆಟ್ಟನ್ನು ಕೊಟ್ಟಂತಹ ಏಕಲವ್ಯ, ಗುರುವಿಗಾಗಿ ಒಂದು ಸಾಮ್ರಾಜ್ಯವನ್ನೇ ಗೆದ್ದುಕೊಂಡು ಬಂದಂತಹ ಪಾಂಡವರು ದ್ರೋಣಾಚಾರ್ಯ, ಒಂದಲ್ಲ ಎರಡಲ್ಲ ಈ ತರ ನೂರಾರು ಕಥೆಗಳಿದ್ದಾವೆ. ಗುರು ಅಂದ್ರೆ ಅಷ್ಟು ದೊಡ್ಡ ಸ್ಥಾನ ನಮ್ಮ ದೇಶದಲ್ಲಿ. ಇಂತಹ ಗುರುಗಳು ಅಂದ್ರೆ ಶಿಕ್ಷಕರು, ನಮ್ಮ ಈಗಿನ ಪರಿಭಾಷೆಯಲ್ಲಿ ಶಿಕ್ಷಕರು, ಶಿಕ್ಷಣವನ್ನು ಹೇಳ್ಕೊಡುವಂತಹ ನಮ್ಮ ಗುರುಗಳು. ಆ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಅವ್ರಿಗೂ ಕೂಡ ಅವರ ಸಮಸ್ಯೆಗಳೇನು, ಅದಕ್ಕೆ ಪರಿಹಾರಗಳೇನು, ಇದಕ್ಕೆಲ್ಲ ಬೇಕಲ್ಲ ಅದಕ್ಕೆ ಒಬ್ಬ ಪ್ರತಿನಿಧಿಯನ್ನಾಗಿ ಆರಿಸ್ಕೋಬೇಕಲ್ವಾ, ಆ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯನ್ನ ಆರಿಸೋದಕ್ಕೆ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಅಂತ ನಡೀತಾ ಇರೋದು ಚುನಾವಣೆಗಳು, ಎಂ ಎಲ್ ಸಿ ಚುನಾವಣೆಗಳು, ಶಿಕ್ಷಕರ ಕ್ಷೇತ್ರದಿಂದ ಎಂ ಎಲ್ ಸಿ ಚುನಾವಣೆ. ಈ ಎಂ ಎಲ್ ಸಿ ಚುನಾವಣೆಯಲ್ಲಿ ನಮ್ಮ ಈ ಬೆಂಗಳೂರು ಭಾಗದಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭಾಗದಲ್ಲಿ ಕಳೆದ ಮೂರು ಸಾರಿಯಿಂದ 15 ವರ್ಷಗಳಿಂದ ಸತತವಾಗಿ ಪುಟ್ಟಣ್ಣ ಎಂ ಎಲ್ ಸಿ ಆಗಿ ಗೆದ್ದು ಬರ್ತಾ ಇದ್ದಾರೆ. ಆದ್ರೆ ನಿಮಗೆ ಗೊತ್ತಿರಲಿ, ಕಳೆದ ಅಂದ್ರೆ ಮೂರನೇ ಸಾರಿ ಅವರು, ಇದುವರೆಗೂ ಮೂರು ಸಾರಿ ಕೂಡ ಅವರು ಜೆ ಡಿ ಎಸ್ ನಿಂದ ಎಂ ಎಲ್ ಸಿ ಆಗಿ ಗೆದ್ದು ಬಂದಿರುವಂಥದ್ದು, ಮೂರನೇ ಸಾರಿ ಜೆ ಡಿ ಎಸ್ ನಿಂದ ಅವರು ನಾಮಿನೇಷನ್ ಮಾಡಿದ್ದವುದಾದ್ರೂ ಕೂಡ ಆಗಾಗಲೇ ಪಕ್ಷದಿಂದ ಹೊರಗಡೆ ಅವ್ರ ಕಾಲಿಟ್ಟಾಗಿತ್ತು, ಬಿಜೆಪಿ ಕಡೆಗೆ ಅವ್ರಿಗೆ ಸೆಳೆತ ಶುರುವಾಗಿತ್ತು. ನಾನೀಗ ಅವರು ಬಿಜೆಪಿಗೆ ಹೋಗ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ವಿರೋಧ ಮಾಡ್ತಾ ಇಲ್ಲ. ಯಾರು ಯಾವುದೇ ಪಕ್ಷದಲ್ಲೂ ಕೂಡ ನಿಂತ್ಕೊಂಡು ಎಲೆಕ್ಷನ್ ಫೇಸ್ ಮಾಡೋದಕ್ಕೆ ಹಕ್ಕಿದೆ, ಸಂವಿಧಾನ ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ. ಆದ್ರೆ ಆ ಪಕ್ಷದ ಸಿದ್ಧಾಂತಗಳು ಮನುಷ್ಯ ವಿರೋಧಿಯಾಗಿದ್ದಾಗ, ಆ ಪಕ್ಷದ ಸಿದ್ಧಾಂತಗಳು ಅಭಿವೃದ್ಧಿ ವಿರೋಧಿಯಾಗಿದ್ದಾಗ, ಆ ಪಕ್ಷದ ಸಿದ್ಧಾಂತಗಳು ಒಂದು ಕೋಮುಪರವಾಗಿದ್ದಾಗ, ಆ ಪಕ್ಷದ ಸಿದ್ಧಾಂತಗಳು ಮತ್ತೆ ಯಾವುದೇ ರೀತಿಯ ಜಾತಿ ತಾರತಮ್ಯಗಳಿಗೆ ಒಳಪಟ್ಟಿದ್ದಾಗ ನಾವು ಅದನ್ನ ಖಂಡಿಸಬೇಕಾಗ್ತದೆ. ಈ ತರದ ತಾರತಮ್ಯ ಮಾಡೋದ್ರಲ್ಲಿ ಬಿಜೆಪಿ ನಂಬರ್ ಒನ್, ಇದರ ಬಗ್ಗೆ ಎರಡನೇ ಮಾತಿಲ್ಲ. ಆದರೂ ನಾನೀಗ ಬಿಜೆಪಿಯಲ್ಲಿದ್ದಾರಲ್ಲ, ಬಿಜೆಪಿಯಿಂದ ಕಂಟೆಕ್ಟ್ ಮಾಡಿದಾರಲ್ಲ ಅನ್ನೋ ಕಾರಣಕ್ಕೆ ಪುಟ್ಟಣ್ಣಯ್ಯರ ಸ್ಪರ್ಧೆಯನ್ನು ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ಈಗಲೂ ಪ್ರಶ್ನೆ ಮಾಡೋದಿಲ್ಲ, ಬೇರೆ ಯಾವ ವಿಚಾರಕ್ಕೂ ಪ್ರಶ್ನೆ ಮಾಡಲ್ಲ. ಆದರೆ ಕೆಲವು ನನ್ನಲ್ಲಿರುವಂತಹ ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿಗಳನ್ನು ನೋಡಿಕೊಂಡ ನಂತರ ನೀವು ನಿಜವಾಗಲೂ ಕೂಡ ಶಿಕ್ಷಕರು, ಈ ಭಾರತವನ್ನ ಬೆಳಗಬೇಕಾದಂತಹ ಭಾರತದ ಭವಿಷ್ಯ ಮಕ್ಕಳು, ಆ ಮಕ್ಕಳಿಗೆ ಶಿಕ್ಷಣವನ್ನು ನೀಡಬೇಕಾದಂಥವ್ರು, ಸಣ್ಣ ಮಕ್ಕಳಿಂದ ಹಿಡಿದು ಕಾಲೇಜಿನ ಉಪನ್ಯಾಸಕರ್ಗೂ ಕೂಡ ನೀವು ಶಿಕ್ಷಣವನ್ನು ನೀಡಬೇಕಾದಂಥವ್ರು, ಶಿಕ್ಷಣ ನೀಡುವಂತಹ ಗುರುಗಳು, ನೀವು ನಿಮ್ಮ ಪ್ರತಿನಿಧಿಯನ್ನಾಗಿ ಎಂತಹ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕು? ಒಬ್ಬ ಮೋಸಗಾರನನ್ನ, ಒಬ್ಬ ದಗಲಬಾಜಿಯನ್ನ, ಒಬ್ಬ ಸುಳ್ಳು ಮಾರ್ಕ್ಸ್ ಕಾರ್ಡ್ಗಳ ಸೃಷ್ಟಿಕರ್ತನನ್ನ ಆಯ್ಕೆ ಮಾಡೋದಾ? ಅಥವಾ ನಿಮಗೆ ಸಜ್ಜನ ಯಾರು? 100% ಯಾರು ಕೂಡ ಸಜ್ಜನ ಅಲ್ಲ, ಎಲ್ಲರೂ 100%ಗೆ 100% ಯಾರು ಸಜ್ಜನ ಅಲ್ಲ. ಆದರೆ ಬೇರೆ ಯಾವುದೇ ಕ್ಷೇತ್ರ ಆಗಿದ್ರೆ ನಾನು ಇಷ್ಟು ಸೀರಿಯಸ್ ಆಗಿ ಹೇಳ್ತಾ ಇರಲ್ಲ, ಶಿಕ್ಷಣ ಕ್ಷೇತ್ರ ಶಿಕ್ಷಕರ ಪ್ರತಿನಿಧಿಯಾಗಿ ಆಯ್ಕೆ ಆಗುವಂತ ವ್ಯಕ್ತಿ, ಆತನ ಗುಣ ನಡವಳಿಕೆ ನಡತೆ, ಆತನ ಸರ್ಟಿಫಿಕೇಟ್ಗಳು ಎಷ್ಟರ ಮಟ್ಟಿಗೆ ಪ್ರಾಮಾಣಿಕತೆಯಿಂದ ಕೂಡಿರಬೇಕಾಗ್ತದೆ. ತಾನೇ ಫ್ರಾಡ್ ಆಗಿದ್ರೆ, ತನ್ನ ಆರ್ ಸಿ ಕಳಿಸಿದಂತಹ ಶಿಕ್ಷಕರಿಗೆ ಈತ ಯಾವ ರೀತಿಯ ಪ್ರತಿನಿಧಿಯಾಗಬಲ್ಲ, ಏನು ಮಾರ್ಗದರ್ಶನ ಮಾಡಬಲ್ಲ, ಏನು ಸವಲತ್ತುಗಳನ್ನ ತಂದುಕೊಡಬಲ್ಲ. ಸೊ ಇಂತಹ ಪ್ರತಿನಿಧಿಯ ಕೈ ಕೆಳಗಡೆ ಬರುವಂತಹ ಶಿಕ್ಷಕರು,
ತನ್ನ ವಿದ್ಯಾರ್ಥಿಗಳಿಗೆ ಏನು ಬೋಧನೆ ಮಾಡಬಲ್ರು? ಇದು ನಾವು ಯೋಚನೆ ಮಾಡಿ ಗುರುಗಳಾಗಿ ನಾವು ಯೋಚನೆ ಮಾಡಬೇಕು. ನೀವು ಗುರುಗಳು ಬಹುಶಃ ಇದು ಎಲ್ಲ ಶಿಕ್ಷಕರಿಗೆ ಗೌರವ ಅಂತ, ಯಾಕಂದ್ರೆ ಗುರುಗಳು ಸ್ಥಾನದಲ್ಲಿ ಎಲ್ರಿಗೂ ಗೌರವ ಅಂತ ಕೈ ಮುಗಿದು ನಾನು ಕೇಳ್ಕೊಳ್ಳೋದು. ನಿಮಗೆ ಗೊತ್ತಿಲ್ಲದೆ ಇರ್ಬೋದೇನೋ ಈ ವಿಷಯ, ಇದುವರೆಗೂ ಕೂಡ ಪುಟ್ಟಣ್ಣನವರ ಈ ರಾಡ್ಡ ಅಂತಗಳು ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ಹಾಗಾಗಿ ಅವರ ಸಜ್ಜನಿಕೆಯ ಮುಖವಾಡಕ್ಕೆ ಸೋತಂತವರು, ಆ ಸಜ್ಜನಿಕೆಯ ಹಿಂದಿನ ಆ ಒಂದು ಕೊಳಕು ಮುಖವನ್ನು ನಾನು ಕಾಣದೇ ಇದ್ದಂಥವ್ರು, ಆ ಸಜ್ಜನಿಕೆಯ ಮುಖವಾಡದ ಹಿಂದೆ ಇರುವಂತಹ ಆ ಒಳಗಿನ ಏನು ಕುತಂತ್ರಗಳು, ಕ್ರಿಮಿನಲ್ ಅಫೆನ್ಸ್, ನಾನು ಮಾಸ್ಕ್ ಆಡ್ತಿದ್ದದನ್ನ ಕ್ರಿಮಿನಲ್ ಅಫೆನ್ಸ್ ಅಂತ ಕರಿತೀನಿ, ಆ ಕ್ರಿಮಿನಲ್ ಮುಖ ಗೊತ್ತಿಲ್ಲದೆ ಆಗಿರ್ಬೋದು. ಈಗ ನಾನು ನನ್ನ ಹತ್ರ ಇರುವಂತಹ ದಾಖಲೆಗಳ ಆಧಾರದ ಮೇಲೆ ನಾನು ತಿಳಿಸಿದ ನಂತರ ನೀವು ಯೋಚನೆ ಮಾಡಬೇಕು, ನಾವು ಇನ್ನು ಮುಂದೆ ಯಾರಿಗೂ ಓಟ್ ಹಾಕಬೇಕು, ನಮ್ಮ ಪ್ರತಿನಿಧಿ ಯಾರಾಗಬೇಕು. ನಾನು ಒಂದು ಹೇಳೋದೇನು ಅಂದ್ರೆ, ಇಲ್ಲಿರುವಂತಹ ದಾಖಲೆಗಳ ಆಧಾರದಲ್ಲಿ ನಿಮ್ಗೆ ಹೇಳೋದೇನು ಅಂದ್ರೆ, ಪಿ ಯು ಸಿ ಪರೀಕ್ಷಾ ಅಕ್ರಮದಿಂದ ಅಮಾನತ್ತಾಗಿದ್ದಂಥವರು ಪುಟ್ಟಣ್ಣ 1986 ಇಸ್ವಿನಲ್ಲಿ ಬೆಂಗಳೂರಿನ ಕೆ ಆರ್ ರಸ್ತೆಯ ವಿಶ್ವೇಶ್ವರಪುರ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿ ಯು ಸಿ ವ್ಯಾಸಂಗ ಮಾಡುತ್ತಿದ್ದ ಪುಟ್ಟಣ್ಣ ಸಣ್ಣ ಪುಟ್ಟಣ್ಣಯ್ಯ 1986 ಸೆಪ್ಟೆಂಬರ್ನಲ್ಲಿ ಬಂದಂತಹ ದ್ವಿತೀಯ ಪಿ ಯು ಸಿ ಫಲಿತಾಂಶದ ಪ್ರಕಾರ ಪುಟ್ಟಣ್ಣ ಅನುತ್ತೀರ್ಣ. ಕ್ರಮ ಸಂಖ್ಯೆ ಇದೆ 33, 48, 22 ಪರೀಕ್ಷೆ ಬರೆದಿದ್ದ ಪುಟ್ಟಣ್ಣ ಪರೀಕ್ಷಾ ಅಕ್ರಮದ ಕಾರಣದಿಂದ ಡಿಬಾರ್ ಆಗಿದ್ದರು. ಇದು ಈ ಲಾಸ್ಟ್ ಲೆಕ್ಕ ಇಟ್ಕೊಳ್ಳಿ. ಎಸ್ ಎಲ್ ಸಿ ಓದ್ದೇ ಇದ್ದವರು, 4ನೇ ಕ್ಲಾಸ್ ಪಾಸ್ ಆಗದೇ ಇದ್ದವರು ಎಲ್ಲರೂ ಕೂಡ ರಾಜಕಾರಣಕ್ಕೆ ಬಂದಿದ್ದಾರೆ. ಎಬ್ಬೆಟ್ಟು ವ್ಯಕ್ತಿಗಳು ಕೂಡ ಕಾಮರಾಜ್ ನಾಡಪ್ನಂತಹ ಮಹಾನ್ ಮಹಿಮರು ತಮಿಳುನಾಡಿನ ಮುಖ್ಯಮಂತ್ರಿಗಳಾಗಿದ್ರು. ನಾನಿಲ್ಲಿ ಅವರ ವಿದ್ಯಾಭ್ಯಾಸದ ಅರ್ಹತೆಯ ಮೇಲೆ ಅವರ ಯೋಗ್ಯತೆಯನ್ನು ಅಳಿತಾ ಇಲ್ಲ. ಪುಟ್ಟಣ್ಣ ಪಿ ಯು ಸಿ ಫೇಲ್ ಆಗೋದೇನು ದೊಡ್ಡ ವಿಷಯ ಅಲ್ಲ, ಪಿ ಯು ಸಿ ಫೇಲ್ ಆಗಿದ್ದು ಯಾಕೆ ಅನ್ನೋದು ಮುಖ್ಯ. ಪುಟ್ಟಣ್ಣ ಪಿ ಯು ಸಿ ಫೇಲ್ ಆಗಿದ್ದು ಪರೀಕ್ಷಾ ಅಕ್ರಮವನ್ನ ಮಾಡಿ ಡಿಬಾರ್ ಆಗಿದ್ದು, ಒಂದಿಷ್ಟು ಚೀಟಿಗಳನ್ನ ತಗೊಂಡೋಗಿ ಹೊರಗಡೆ ಪರೀಕ್ಷೆ ಬರೆಯುವಾಗ ಸಿಕ್ಕಾಕೊಂಡು ಡಿಬಾರ್ ಆಗಿದ್ದಂತ ಮನುಷ್ಯ ಪುಟ್ಟಣ್ಣ. ಹಾಗಾಗಿ ಅವರ ಕ್ರಮಸಭೆ ಸಂಖ್ಯೆ 33, 48, 22 1986 ವಿಶ್ವೇಶ್ವರಪುರ ಪದವಿ ಪೂರ್ವ ಕಾಲೇಜು ಕೆ ಆರ್ ರಸ್ತೆಯಲ್ಲಿ ಇರುವಂತದ್ದು, ಆ ಪರೀಕ್ಷಾ ಕೇಂದ್ರದಿಂದ ಅಕ್ರಮದಿಂದ ಪರೀಕ್ಷಾ ಅಕ್ರಮದಿಂದ ಡಿಬಾರ್ ಆಗಿದ್ರು. ಒಂದು ತಪ್ಪಾಯ್ತಾ? ಒಂದು ಅಫೆನ್ಸ್ ಆಯ್ತಾ? ಸರಿ, ಆದ ತಪ್ಪನ್ನ ತಿದ್ಕೊಳ್ಳೋದು ಹೇಗೆ? ಮನುಷ್ಯ ತಪ್ಪು ಮಾಡ್ತಾನೆ ಇಲ್ಲ ಅಂತಂದ್ರೆ ತಿದ್ಕೋಬೇಕಲ್ಲ ತಪ್ಪನ್ನ. ಪುಟ್ಟಣ್ಣ ತಿದ್ಕೊಂಡಿಲ್ಲ. ನನ್ನ ಹತ್ರ ಪುಟಗಟ್ಟಲೆ ದಾಖಲೆಗಳಿವೆ, ಪುಟಗಟ್ಟಲೆ ದಾಖಲೆಗಳು ಮಡಗಿದ್ದೀನಿ. ಇದನ್ನ ಯಾರು ಅಲ್ಲಗಳೇಕಾಗಲ್ಲ, ಅದಕ್ಕೆ ಚಾಲೆಂಜ್ ಮಾಡಿ ಕೇಸ್ ಹಾಕೊಳ್ಳಿ ಪುಟ್ಟಣ್ಣ. ನಾನು ಈ ದಾಖಲೆಗಳ ಆಧಾರದ ಮೇಲೆ ಅವ್ರು ಏನ್ ಮಾಡಿದ್ರು ಅಂತ ನಾನು ಸಾಬೀತು ಮಾಡ್ತೀನಿ. ಅಷ್ಟಿಲ್ಲದೆ ನಾನು ಈ ಸುದ್ದಿಯನ್ನ ಮಾಡ್ತಾ ಇದ್ದೀನಿ. ಮರು ವರ್ಷದಲ್ಲೇ 86ರಲ್ಲಿ ಡಿಬಾರ್ ಆದ, ಮರು ವರ್ಷದಲ್ಲೇ 1987ರಲ್ಲಿ ಮತ್ತೆ ಪರೀಕ್ಷೆ ಬರೀತಾರೆ. ಈಗ ಪುಟ್ಟಣ್ಣನಿಗೆ ಓಟ್ ಹಾಕ್ಬೇಕಾಗಿ ಹೊರಟಿರೋರು ಶಿಕ್ಷಕರು, ನಿಮಗೆ ಈ ಶಿಕ್ಷಣ ಕ್ಷೇತ್ರದ ರೀತಿ ನೀತಿಗಳು ಕಾನೂನುಗಳು ನಿಮಗೆ ಗೊತ್ತು. ಒಂದು ಸಾರಿ ಡಿಬಾರ್ ಆದಂತಹ ವ್ಯಕ್ತಿ 3ರಿಂದ 5 ವರ್ಷಗಳ ಕಾಲ ಪರೀಕ್ಷೆಯನ್ನ ಬರೆಯೋ ಹಾಗಿಲ್ಲ. ಆದ್ರೆ ಪುಟ್ಟಣ್ಣ ಅಲ್ಲೂ ಕೂಡ ಅಕ್ರಮ ಮಾಡ್ತಾರೆ. 1987ರಲ್ಲಿ ಖಾಸಗಿ ಅಭ್ಯರ್ಥಿ ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ಪರೀಕ್ಷೆಯನ್ನು ಬರೀತಾರೆ, ಡಿಬಾರ್ ಆಗಿರೋದನ್ನು ಮುಚ್ಚಿತ್ತು. ಆ ಮುಚ್ಚಿಡೋದಕ್ಕೆ ಸಂಬಂಧಪಟ್ಟಂತಹ ಯಾರು ಅಧಿಕಾರಿಗಳಿರ್ತಾರಲ್ಲ ಬೋರ್ಡ್ ಅಲ್ಲಿ, ಅವ್ರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಆಗ ಅವರ ಸೀರಿಯಲ್ ನಂಬರ್, ಕ್ರಮ ಸಂಖ್ಯೆ, ಟಿಕೆಟ್ ನಂಬರ್ 46, 38, 32 ಇದರಲ್ಲಿ ಮತ್ತೆ ಪರೀಕ್ಷೆ ಬರೋದ ಪುಟ್ಟಣ್ಣ ತೇರ್ಗಡೆ ಆಗ್ತಾರೆ. ಪೇಪರ್ ವ್ಯಾಲ್ಯುವೇಷನ್ಗಳಲ್ಲಿ ಕಳ್ಳತನ ಮಾಡ್ತಾರೆ. ಪೇಪರ್ ವ್ಯಾಲ್ಯುವೇಷನ್ ಹೋಗಿರುತ್ತಲ್ಲ ಅಲ್ಲಿ ಗಿಮಿಕ್ ಮಾಡಿರ್ತಾರೆ. 3ರಿಂದ 5 ವರ್ಷ ಕೂತ್ಕೊಳ್ಳಂಗಿಲ್ಲ ಎಕ್ಸಾಮ್ಗೆ, ಅದೆಂಗೆ ನೆಕ್ಸ್ಟ್ ಇಯರ್ ಕೂತ್ಕೊಂಡು ಮಾಡಿದ್ರು? 2ನೇದಾಯ್ತು ಅಪರಾಧ. 3ನೇದ್ ಬರ್ತೀನಿ, BA ದ್ವಿತೀಯ ವರ್ಷದಲ್ಲಿ ಇಂಗ್ಲಿಷ್ ನಲ್ಲಿ ಅನುತ್ತೀರ್ಣ. ನನ್ನ ಹತ್ರ ಇಲ್ಲಿ ಆ ಮಾರ್ಕ್ಸ್ ಕಾರ್ಡ್ ಇದೆ, ಆ ಮಾರ್ಕ್ಸ್ ಕಾರ್ಡ್ ತೆಗಿದೀನಿ, ನೀವು ದಯಮಾಡಿ ನೋಡ್ಲೇಬೇಕು ಮಾರ್ಕ್ಸ್ ಕಾರ್ಡ್ ಕಾಪಿ. ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಡ್ಯೂರಿಂಗ್ 1991-92 ಇದಲ್ಲ, ತುಂಬಾ ಅಸ್ಪಷ್ಟವಾಗಿ ಕಾಣಿಸುತ್ತಿಲ್ಲಿ. ಅಲ್ಲೊಂದು ಲೈನ್ ನಾನು ಮಾರ್ಕ್ ಮಾಡಿದ್ದೀನಿ,
He has not passed. Certificate. Bangalore University को कुटरों. Certificate इधे. B.A. व्यासंग का मार्क्स अल्ली इंग्लिश नल्ली अनुत्तीर्ण आगतारे आदरे अवर मार्क्स कार्ड नल्ली पास आगिद्दीनि अंत तोरिसल्पडुत्ते अंद्रे मार्क्स कार्ड फोर्जरी फ्रॉड मार्क्स कार्ड अन्नु फोर्जरी माड्तारे नकली अंकपट्टि अवांतर तक्षण नकली अंकपट्टियोंदिगे एम्.ए. व्यासंगक्के सेरिद पुट्टण्णय्य आयदुकोंडिद्दु ग्रामीणाभिवृद्धि विषय पीयूसी नल्ली काफी ओडिदु माल प्राक्टिस डिबार आगतारे 87 ರಲ್ಲಿ ಖಾಸಗಿ ಅಭ್ಯರ್ಥಿಯಾಗಿ ಜಾಯಿನ್ ಆಗ್ತಾರೆ ಗಿಮಿಕ್ ಮಾಡಿ ಪಾಸ್ ಆಗ್ತಾರೆ ಬಿಎ ನಲ್ಲಿ ಇಂಗ್ಲಿಷ್ ನಲ್ಲಿ ಫೇಲ್ ಆಗ್ತಾರೆ ಆದ್ರೆ ನಕಲಿ ಅಂಕಪಟ್ಟಿ ಕೊಟ್ಟು ಎಂಎ ವ್ಯಾಸಂಗಕ್ಕೆ ಸೇರ್ಕೊತಾರೆ ಗ್ರಾಮೀಣಾಭಿವೃದ್ಧಿ ವಿಷಯ ತಗೋತಾರೆ ಅದಕ್ಕಾಗಿ ವರ್ಗಾವಣೆ ಪತ್ರವನ್ನು ಸಹ ಅವರು ಪಡೆದಂತ ದಾಖಲೆ ನನ್ನ ಹತ್ರ ಇದೆ ಕೊಡ್ತೀನಿ ಯಾರು ಕೇಳಿದ್ರು ಕೊಡ್ತೀನಿ ಮತ್ತೆ ಪುಟ್ಟಣ್ಣ ಕಾಲೇಜು ಪ್ರವೇಶಕ್ಕೆಂದು ನೀಡಿದ ನಕಲಿ ಅಂಕಪಟ್ಟಿ ಸಿಕ್ಕಾಕೊತಾರೆ ಅವಾಗ ಪುಟ್ಟಣ್ಣ ಕಾಲೇಜಿನ ಪ್ರವೇಶಕ್ಕೆ ನೀಡಿದ ನಕಲಿ ಅಂಕಪಟ್ಟಿ ಎಂದು ತಿಳಿಯುತ್ತಿದ್ದಂತೆಯೇ ಅವರನ್ನು ವಿಶ್ವವಿದ್ಯಾಲಯದಿಂದ ಅಮಾನತ್ತು ಮಾಡಲಾಯಿತು ಕೋದಂಡರಾಮ ಎಚ್ ರಾಜ್ಯಾಧ್ಯಕ್ಷರು ಕನ್ನಡ ಅಂಬೇಡ್ಕರ್ ಯುವಸೇನೆ ನಂಬರ್ 43 ಒಂದನೇ ಮಹಡಿ ಸುರೇಶ್ ಕಾಂಪ್ಲೆಕ್ಸ್ ಕೆಜಿ ಕಾಲೋನಿ ಎರಡನೇ ಅಂತ ಬಸವೇಶ್ವರನಗರ ಬೆಂಗಳೂರು 79 ಇವರು ಮಾಹಿತಿ ಹಕ್ಕಿನಡಿ ಪುಟ್ಟಣ್ಣನವರ ಏನೋ ಒಂದು ಇದನ್ ಕೊಡಿ ನಮಗೆ ಜಾತಕ ಅಂತ ಕೇಳಿದಾಗ ಯೂನಿವರ್ಸಿಟಿಗಳಿಂದ ಇಷ್ಟು ಪೇಪರ್ ಕೊಟ್ಟಿದ್ದಾರೆ ದುರದೃಷ್ಟ ಕೋದಂಡರಾಮ ಅವರು ನಮ್ಮ ಜೊತೆ ಇಲ್ಲ ಈಗ ತೀರ್ಕೊಂಡಿದ್ದಾರೆ ಅವರು ಈ ಎಲ್ಲಾ ಜಾತಕಗಳನ್ನು ತೆಗೆದಿಟ್ಟು ನಮ್ಮ ಕೈಲಿ ಇಟ್ಟು ಹೋಗಿದ್ದಾರೆ ಪುಟ್ಟಣ್ಣಯ್ಯ ಇತ್ರಿ ಇಲ್ಲಿದೆ ಕೋದಂಡರಾಮ ಅವರು ಬಿಜೆಪಿ ಪಕ್ಷದಲ್ಲಿ ಇದ್ದಂತವರು ಅವತ್ತು ಇದೇ ಪುಟ್ಟಣ್ಣಯ್ಯರು ಜೆಡಿಎಸ್ ನಲ್ಲಿ ಇದ್ದರು ಇವರ ಚುನಾವಣಾ ಅಕ್ರಮಗಳ ವಿರುದ್ಧ ಇವರ ವಿದ್ಯಾಭ್ಯಾಸದ ಅಕ್ರಮಗಳ ವಿರುದ್ಧ ದಾಖಲೆಗಳನ್ನ ಸಂಗ್ರಹ ಮಾಡಿದಂತವರು ಕೋದಂಡರಾಮ ಈಗ ಇದೇ ಪುಟ್ಟಣ್ಣಯ್ಯ ಅದೇ ಬಿಜೆಪಿಗೆ ಬಂದಿದ್ದಾರೆ ಅದೇ ಬಿಜೆಪಿಯ ವ್ಯಕ್ತಿ ಕೋದಂಡರಾಮ ನಮ್ಮ ಸಹೋದರರು ತಗದಿರುವಂತ ಮಾಹಿತಿಗಳು ಇಲ್ಲಿದ್ದಾವೆ ಅವರು ತಗದಿರೋ ಎಲ್ಲಾ ಮಾಹಿತಿಗಳಲ್ಲೂ ಕೂಡ ಉತ್ತರಗಳು ಇಲ್ಲಿದೆ ವೆದರ್ ಸಿ ಪುಟ್ಟಣ್ಣ ಹಸ್ ಫೇಲ್ಡ್ ಇನ್ ಇಂಗ್ಲಿಷ್ ಇನ್ ಬಿಎಸ್ ಸೆಕೆಂಡ್ ಇಯರ್ ಇನ್ ದಿ ಎಕ್ಸಾಮಿನೇಷನ್ ಹೆಲ್ಡ್ ಡ್ಯೂರಿಂಗ್ ಏಪ್ರಿಲ್ 1991 ಫೇಲ್ ಆಗಿದ್ರು ಮತ್ತೆ ಎಂಎ ಗೆ ಹೆಂಗ್ ಸೇರ್ಕೊಂಡ್ರು ಸೆಕೆಂಡ್ ಇಯರ್ ಬಿಎ ನಲ್ಲಿ ಫೇಲ್ ಆಗಿದ್ದವರು ಎಂಎ ಗೆ ಹೆಂಗ್ ಸೇರ್ಕೊಂಡ್ರು ನಕಲಿ ಅಂಕಪಟ್ಟಿ ಅದು ಸಿಕ್ಕಾಕೊಳ್ತಾರೆ ನಕಲಿ ಅಂಕಪಟ್ಟಿ ಸಿಕ್ಕಾಕೊಳ್ತಾರೆ ಕಾಲೇಜಿನಿಂದ ಅವರನ್ನ ಅಮಾನತ್ತು ಮಾಡಲಾಯಿತು ವಿಶ್ವವಿದ್ಯಾಲಯದಿಂದ ಅವರನ್ನ ಅಮಾನತ್ತು ಮಾಡಲಾಯಿತು ಅಮಾನತ್ತು ಆರ್ಡರ್ ಇಲ್ಲಿದೆ ಅಮಾನತ್ತು ಆರ್ಡರ್ ಕಾಪಿ ಇಲ್ಲಿದೆ ಇಲ್ಲ ನಾನು ಮಾರ್ಕ್ ಮಾಡಿದ್ದೀನಿ ಸಿಂಡಿಕೇಟ್ ಸದಸ್ಯರ ಶ್ರೀ ಪುಟ್ಟಣ್ಣನವರನ್ನ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದು ಕುಲಸಚಿವರು ಬೆಂಗಳೂರು ವಿಶ್ವವಿದ್ಯಾಲಯ ಇಲ್ಲಿದೆ ಆರ್ಡರ್ ಮತ್ತೆ ದೇವ ಇದು ಇನ್ನು ಇದರ ಜೊತೆನಲ್ಲಿ ದೇವನಹಳ್ಳಿಯಲ್ಲಿ ಬಿಎ ವ್ಯಾಸಂಗ ಸೇರಿದಂತ ಪುಟ್ಟಣ್ಣಯ್ಯ ಪದವಿ ಬರೆದರಾದರೂ ಕೂಡ ಪ್ರಾಮಾಣಿಕ ಹಾದಿಯಲ್ಲಿ ಉತ್ತೀರ್ಣರಾಗಿದ್ದಾರೆ ಎಂಬುದನ್ನು ಅನುಮಾನಾಸ್ಪದ ವಿಷಯ ನಾನು ಆಗಲೇ ಹೇಳಿದೆ ಇದು ರಾಜ್ಯಪಾಲರಿಗೆ ಹೋಯ್ತು ಅದು ಕೂಡ ಆರ್ಡರ್ ಪಾಸ್ ಮಾಡಿದ್ರು ಕುಲಪತಿಗಳು ಬರೆದ್ರು ಇನ್ನೊಂದು ಸಾರಿ ಚಿಕ್ಕದಾಗಿ ಹೇಳ್ಬಿಡ್ತೀನಿ ನೋಡಿ ಪಿಯುಸಿ ಡಿಬಾರ್ ಆದ್ರು ಪರೀಕ್ಷಾ ಅಕ್ರಮ ಮಾಡಿ ಖಾಸಗಿಯಾಗಿ ಸೇರ್ಕೊಂಡ್ರು 87 ರಲ್ಲಿ ಗಿಮಿಕ್ ಮಾಡಿ ಪಾಸ್ ಆದ್ರು ಬಿಎ ಗೆ ಜಾಯಿನ್ ಆದ್ರು ಇಂಗ್ಲಿಷ್ ಅಲ್ಲಿ ಫೇಲ್ ಆಗಿದ್ರು ನಕಲಿ ಅಂಕಪಟ್ಟಿ ಸೃಷ್ಟಿ ಮಾಡಿದ್ರು ಎಂಎ ಗೆ ಜಾಯಿನ್ ಆದ್ರು ಸಿಕ್ಕಾಕೊಂಡ್ರು ವಿಶ್ವವಿದ್ಯಾಲಯದಿಂದ ಅಮಾನತ್ತುಗೊಳಗಾದ್ರು ಇಂತ ಪುಣ್ಯಾತ್ಮ ಈಗ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿ ಕರ್ನಾಟಕ ರಾಜ್ಯ ಸರ್ಕಾರ ಮೂರು ಸಾರಿ ಬಹುಶಃ ಶಿಕ್ಷಕರಿಗೆ ಇದರ ಬಗ್ಗೆ ಗೊತ್ತಿಲ್ಲದೆ ಇರಬಹುದು ಇದರಲ್ಲಿ ಶಿಕ್ಷಕರ ಪಾತ್ರ ಇದೆ ಅಂತ ನಾನು ಹೇಳಲ್ಲ ಗುರುಗಳು ಗುರುಗಳಿಗೆ ಗೌರವ ಕೊಡೋದು ನಮ್ಮೆಲ್ಲರ ಧರ್ಮ ಅವ್ರ ಪಾತ್ರ ಇದೆ ಅಂತ ಹೇಳಲ್ಲ ಗೊತ್ತಿಲ್ಲ ಅವ ಪ್ರಾಮಾಣಿಕ ವ್ಯಕ್ತಿ ಪುಟ್ಟಣ್ಣ ಅಂತ ತಿಳ್ಕೊಂಡಿರ್ಬೋದು ಪುಟ್ಟಣ್ಣ ಅವರ ಚರಿತ್ರೆ ಹಿಂಗಿದೆ ಇನ್ನ ಹೆಚ್ಚಿನ ವಿಚಾರವಾಗಿ ನಮ್ಮ ಜೊತೆ ಮಾತಾಡೋದಕ್ಕೆ ಕಾಂಗ್ರೆಸ್ಸಿನ ಕಾನೂನು ಘಟಕದ ಮುಖ್ಯಸ್ಥರಾದಂತ ಸೂರ್ಯ ಮುಕುಂದರಾಜ್ ಅವರು ನಮ್ಮ ಜೊತೆ ಈಗ ಲೈನ್ ತಗೊಂತೀನಿ ಸಾಕಷ್ಟು ವಿಚಾರಗಳನ್ನ ಅವರು ಕೂಡ ಬಯಲುಗೆಳೆದಿದ್ದಾರೆ ಈ ವಿಚಾರದಲ್ಲಿ ಕಾಂಗ್ರೆಸ್ಸಿನ ಬಿಜೆಪಿಯ ನರಹರಿ ಬಿಜೆಪಿಯ ನರಹರಿ ಅವರು ಕೂಡ ಪುಟ್ಟಣ್ಣನವರ ಈ ಪರೀಕ್ಷಾ ಅಕ್ರಮ ಜೊತೆನಲ್ಲಿ
ಸುಮಾರು 8000 ನಕಲಿ ವೋಟರ್ ಐಡಿಗಳ ಸೃಷ್ಟಿಕರ್ತ ಪುಟ್ಟಣ್ಣ. ಹಲೋ ಸರ್, ನಮಸ್ತೆ. ನಮಸ್ತೆ, ಭಾಸ್ಕರ್ ಪ್ರಸಾದ್ ಮಾತಾಡ್ತೀನಿ ಸರ್. ನಮಸ್ಕಾರ. ನಮಸ್ಕಾರ, ಹೇಳಿ ಸರ್. ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ನಕಲಿ ಅಂಕಪಟ್ಟಿಗಳ ಸರದಾರ ಪಿಯುಸಿ ಫೇಲ್ ಆಗಿ ಪಾಸ್ ಆಗಿದ್ದೀನಿ ಅಂತ ನಕಲಿ ಅಂಕಪಟ್ಟಿ ಸೃಷ್ಟಿ ಮಾಡಿ ಮತ್ತೆ 8000 ಕ್ಕೂ ಹೆಚ್ಚು ವೋಟರ್ ಐಡಿಗಳ ನಕಲಿ ವೋಟರ್ ಐಡಿಗಳನ್ನ ಸೃಷ್ಟಿ ಮಾಡಿ ಸತತ ಮೂರು ಅವಧಿನಲ್ಲಿ ಎಂಎಲ್ಸಿ ಆಗಿ ಗೆದ್ದಂತ ಪುಟ್ಟಣ್ಣನವರ ಜಾತಕವನ್ನ ಓಪನ್ ಮಾಡ್ತಾ ಇದ್ದೀವಿ. ತಮಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ದಯಮಾಡಿ ಒಂದಿಷ್ಟು ನಮಗೆ ಹಂಚ್ಕೋಬೇಕು ಸರ್. ನೋಡಿ, ಈಗ ನಿನ್ನೆ ನಾನು ನನಗೆ ಅಧಿಕೃತವಾಗಿ ದಾಖಲೆಗಳು ಸಿಕ್ಕಿದ್ವು. ಆರ್ಟಿಐ ಮುಖಾಂತರ ತೆಗೆದಿರುವಂತ ಅಧಿಕೃತ ದಾಖಲೆ 1986ನೇ ಇಸವಿಯಲ್ಲಿ ಸನ್ಮಾನ್ಯ ಪುಟ್ಟಣ್ಣ ಅವರು ವಿವಿಪುರಂ ಸೈನ್ಸ್ ಕಾಲೇಜ್ ನಲ್ಲಿ ಪಿಯುಸಿ ಬರೀತಾರೆ. ಪಿಯುಸಿ ಪರೀಕ್ಷೆನಲ್ಲಿ ಡಿಬಾರ್ ಆಗ್ತಾರೆ, ಮಾಲ್ ಪ್ರಾಕ್ಟೀಸ್ ಮಾಡಿ. ಹೌದು, ಮಾಲ್ ಪ್ರಾಕ್ಟೀಸ್ ಮಾಡಿ ಡಿಬಾರ್ ಆದ್ಮೇಲೆ 3 ವರ್ಷ ಯಾರು ಕೂಡ ಪರೀಕ್ಷೆ ಬರೆಯೋದಿಲ್ಲ. ಆದ್ರೆ ಇವರು ಎಕ್ಸ್ಟರ್ನಲ್ ಅಭ್ಯರ್ಥಿಯಾಗಿ ಖಾಸಗಿಯಾಗಿ ಮತ್ತೆ ಸೆಕೆಂಡ್ ಪಿಯುಸಿ ಪರೀಕ್ಷೆಗೆ ಹಾಜರಾಗ್ತಾರೆ 87ನೇ ಇಸವಿಗೆ, ಕೇವಲ ಒಂದೇ ವರ್ಷಕ್ಕೆ. ಹೌದು ಹೌದು. ಅದರಲ್ಲಿ ಹೇಗೋ ಮಾಡಿ ಪಾಸ್ ಆಗ್ಬಿಡ್ತಾರೆ. ಆದ್ರೆ ಯಾವ ರೀತಿ ಪಾಸ್ ಆದ್ರು ಅನ್ನೋದು ಅದು ಕೂಡ ತನಿಖೆ ಆಗಬೇಕು. ಗೊತ್ತಿಲ್ಲ ಹೆಂಗ್ ಪಾಸ್ ಆದ್ರು ಅಂತ. ಇದ ಇವರನ್ನ ಪಾಸ್ ಮಾಡಿದವ್ರು ಬರ್ತಿದಾರ ಇವೋ ಅನ್ನೋದು ಗೊತ್ತಿಲ್ಲ, ಯಾಕಂದ್ರೆ 32 ವರ್ಷ ಆಗ್ಬೇಕು. ಸೊ ಅದಾದ ನಂತರ ಇವರು ಮೊದಲನೇ ವರ್ಷದ BA ಅಡ್ಮಿಷನ್ ಆಗ್ತಾರೆ ಕಲಾ ಕಾಲೇಜ್ಗೆ. ಅಲ್ಲೂ ಕೂಡ ಇವರೇನು ಎಲ್ಲ ಪರೀಕ್ಷೆಗಳಲ್ಲೂ ತೇರ್ಗಡೆ ಆಗೋದಿಲ್ಲ, ಇಂಗ್ಲಿಷ್ ಅಲ್ಲಿ ಫೇಲ್ ಆಗ್ತಾರೆ. ಇವ್ರ ಫೇಲ್ ಆಗ್ತಾರೆ, ಆಮೇಲೆ ಅದನ್ನ ಅಂಕಪಟ್ಟಿ ತಿಂತಾರೆ ಇವರೇ. ಅವಾಗ ಎಲ್ಲ ಮ್ಯಾನ್ಯುಯಲ್ ಇದ್ದಿದ್ರಿಂದ ಇವರು 24 ಬಂದಿದ ಕಡೆ 36 ಅಂತ ಇವರೇ ಬರ್ಕೊಂಡ್ಬಿಟ್ಟಿದ್ದಾರೆ. ಸರಿ ಸರಿ ಸರ್, ಕರೆಕ್ಟ್ ಇದೆ. ನಂತರ ಕಾಪಿ ಇದೆ, ಕಾಪಿ ಇದೆ ಅಲ್ಲ. ಅದಾದ ನಂತರ ಇವ್ರು ಏನ್ ಮಾಡ್ತಾರೆ, ದೇವನಹಳ್ಳಿಯ ಒಂದು ಕಾಲೇಜ್ಗೆ ವರ್ಗಾವಣೆ ಕೇಳ್ಕೊಂಡು ವರ್ಗಾವಣೆ ಪತ್ರನ ಇವರೇ ಸೃಷ್ಟಿ ಮಾಡ್ತಾರೆ. ಇವರೇ ಸೃಷ್ಟಿ ಮಾಡ್ತಾರೆ. ಹೌದು ಹೌದು, ಅದು ಇದೆ. ಇವರೇ ಸೃಷ್ಟಿ ಮಾಡ್ತಾರೆ. ಇವರೇ ಸೃಷ್ಟಿ ಮಾಡಿ ಅಲ್ಲಿ ಅಡ್ಮಿಷನ್ ಆಗಿರೋತರ, ಡಿಗ್ರಿ ಪಾಸ್ ಆಗಿರೋತರ ಒಂದು ಸರ್ಟಿಫಿಕೇಟ್ ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಅದಾದ್ಮೇಲೆ ಇವರು ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ MA ಇದಕ್ಕೆ ಅಡ್ಮಿಷನ್ ತಗೊಂತಾರೆ. ಪ್ರೊಫೆಸರ್ ವೆಂಕಟಗಿರಿ ಗೌಡರು ಗೊತ್ತಿರ್ಬೇಕು ನಿಮ್ಗೆ. ಹೌದು, ಬೆಂಗಳೂರು ಅವತ್ತಿನ MP. ಅವತ್ತಿನ MP ಲೋಕಸಭಾ ಸದಸ್ಯ. ಅವ್ರದೊಂದು ಲೆಟರ್ ಇದೆ ನೋಡಿ, ಅಲ್ಲಿ ಇದೆ ಇದೆ ನಂತರ ಇದೆ ಅವ್ರ ಲೆಟರ್ ಇದೆ. ಪ್ರೊಫೆಸರ್ ವೆಂಕಟಗಿರಿ ಗೌಡರು ಈ ರಾಷ್ಟ್ರ ಕಂಡ ಅತ್ಯಂತ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಮತ್ತು ಲೋಕಸಭಾ ಸದಸ್ಯ. ನಮ್ಮ CDK ಅವ್ರಿಗೆ ಗುರುಗಳು. ಹೌದು ಹೌದು, CG ಕೃಷ್ಣಸ್ವಾಮಿ ಅವ್ರಿಗೆ ಗುರುಗಳು ಅವರು. ವೆಂಕಟಗಿರಿ ಗೌಡ ಅವರು ನನಗೆ ತುಂಬಾ ಚಿರಪರಿಚಿತರು. ಅವ್ರು MP ಎಲೆಕ್ಷನ್ ನಿಂತ ಅವ್ರ ಪರವಾಗಿ ನಾನು ಚುನಾವಣೆಗಳು ಪ್ರಚಾರ ಮಾಡಿದ್ದು ಅಂತ. ಆ ವೆಂಕಟಗಿರಿ ಗೌಡರು ಒಂದು ಪತ್ರ ಕೊಟ್ಟಿದ್ದಾರೆ, ನಕಲಿ ಮಾರ್ಕ್ ಕಾರ್ಡ್ ಅನ್ನ ಸೃಷ್ಟಿ ಮಾಡಿ ಈತ ಇದಕ್ಕೆ MA ಅಡ್ಮಿಷನ್ ತಗೊಂಡಿದ್ದಾರೆ, ಇವ್ರನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತ. ಹೌದು, ಆಮೇಲೆ ಇವ್ರ ಮೇಲೆ ಒಂದು ವಿಶ್ವವಿದ್ಯಾಲಯದಲ್ಲಿ ಆಂತರಿಕ ತನಿಖೆ ಮಾಡಿ ಒಂದು ವರದಿ ಕೊಡ್ಬೇಕು ಅಂತ ಒಂದು ಸ್ಥಿತಿ ರಕ್ತ ಆಗುತ್ತೆ. ಅದನ್ನು ಇಲ್ಲೇ ಇಟ್ಬಿಟ್ಟಿದೀನಿ. ಯಾಕೆ ಆಗಿನಿ ಇದೆ ಸರ್ ಇದೆ ಅದನ್ನು. ಇಷ್ಟೆಲ್ಲ ಶ್ರೇಷ್ಠ ಹಿನ್ನೆಲೆ ಇರುವಂತವ್ರು ತಮ್ಮ ಮಾರ್ಕ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿ ಈ ತರ ಅಸಂಖ್ಯಾತ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಕೆಟ್ಟ ಹೆಸರು ಬರುವಂತ ಒಂದು ಕೆಲಸ ಮಾಡಿದವರು ಪುಟ್ಟಣ್ಣ ಅವರು. ಆ ಕೀರ್ತಿ ಇವತ್ತು ಪುಟ್ಟಣ್ಣ ಅವ್ರಿಗೆ ಸಲ್ಲುತ್ತೆ. ಒಂದು ಕಾಲದಲ್ಲಿ ಬೆಂಗಳೂರು ಯೂನಿವರ್ಸಿಟಿಯಿಂದ ಡಿಗ್ರಿ ತಗೊಂಡ್ ಬಂದಿದ್ದೀರ ಅಂದ್ರೆ ಕೆಲಸ ಕೊಡ್ತಾ ಇರ್ಲಿಲ್ಲ. ಯಾಕೆ ಕೆಲಸ ಕೊಡ್ತಾ ಇರ್ಲಿಲ್ಲ ಅಂದ್ರೆ ಅದು ಪುಟ್ಟಣ್ಣ ಅವರ ಕರ ಮತ್ತು ಇವರು, ಆಮೇಲೆ ಅಲ್ಲೊಬ್ರು ಇನ್ನೊಬ್ರು ಇದಾರೆ ತುಮಕೂರು ಗ್ರಾಮಾಂತರದಲ್ಲಿ ಸುರೇಶ್ ಗೌಡ ಅಂತ, ಅವರು ಡಿಪಾರ್ಟ್ಮೆಂಟ್ ಅವರು. ಇವರಿಬ್ರು ಎಕ್ಸ್ಪರ್ಟ್ಸ್. ಇಂಥವರು ಇವತ್ತು ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ 3 ಬಾರಿ ಆಯ್ಕೆ ಆಗಿದ್ದಾರೆ. ಇವರು ಒಂದು ಇಲ್ಲಿ ನೀವು ಅವಾಗ್ಲೇ ಹೇಳಿದ್ರಿ, ನಕಲಿ ವೋಟರ್ ಐಡಿಗಳನ್ನು ಮಾಡ್ತಾ ಇದ್ರು ಅಂತ. ಯಾರ್ಯಾರು ಡಿ ಗ್ರೂಪ್ ಎಂಪ್ಲಾಯೀಸ್, ಸಿ ಗ್ರೂಪ್ ಎಂಪ್ಲಾಯೀಸ್ ಯಾರು ಸಿಗ್ತಾರೋ, ಇದು ಪೌರ ಕಾರ್ಮಿಕರು, ಅವ್ರ ಡಿಗ್ರಿ ಇರಲ್ಲ, ಶಿಕ್ಷಕರಲ್ಲ, ಅಂತವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ಇವರು ವೋಟರ್ ಸ್ಲಿಪ್ ಅಲ್ಲಿ ಸೇರ್ತಿದ್ದಾರೆ ಹೆಸರುಗಳು. ಅದನ್ನು ಈ ಸತಿ ನಾವು ದೂರು ಕೊಟ್ಟು ಒಂದು 4 ಜನ ರೆವಿನ್ಯೂ ಆಫೀಸರ್ಗಳನ್ನ ಸಸ್ಪೆಂಡ್ ಮಾಡ್ತಿದೀವಿ. ಒಳ್ಳೆ ಕೆಲಸ ಮಾಡಿದ್ದೀವಿ, ಒಳ್ಳೆ ಕೆಲಸ. ಈ ಸತಿ ಅವರ ಈ ಆಟ ನಡೆದಿಲ್ಲ. ಈಗ ತಂತ್ರಜ್ಞಾನ ಚೆನ್ನಾಗಿರೋದ್ರಿಂದ EVM ಟ್ಯಾಂಪರಿಂಗ್ ಆಗುತ್ತೆ ಅಂತ ಕೇಳ್ತಾ ಇದ್ವಿ, ಆದ್ರೆ ಇವ್ರಿಗೆ ಈ ಟ್ಯಾಂಪರಿಂಗ್ ಆಗಿಲ್ಲ. ಅಲ್ಲ, 8000 ಸೂಕ್ತವಾಗಿ. ಆಮೇಲೆ ನರಹರಿ ಅವರು ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿ ಆಗಿ ಆಗಿ ಆಯ್ಕೆ ಆಗ್ತಿದ್ರು. ನರಹರಿಯನ್ನ ಸೋಲಿಸಿದ್ರು ಇವ್ರು ಪುಟ್ಟಣ್ಣ. ನರಹರಿ ಇವ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಈಗ ಅವ್ರ ಪಕ್ಷಕ್ಕೆ ಸೇರ್ಕೊಂಡ್ರಲ್ಲ, ಈಗ ಅವ್ರು ಉಸಿರೇ ಬಿಡ್ತಲ್ವಾ? ಹಲೋ,
ಕಾರ್ಡ್ ಪುತ್ತಣ್ಣ ಹಲೋ ಕೇಳಿಸ್ತಾ ಇದೆಯಾ? ಈಗ ನರಹರಿ ಅವರು ಇರುವಂತ ಬಿಜೆಪಿ ಪಕ್ಷಕ್ಕೆ ಇವರು ಹೊರಟದ್ರಲ್ಲ, ಹಾಗಾಗಿ ನರಹರಿ ಅವರು ಇವಾಗ ಮಾತಾಡಲ್ವಾ ಅಂತ. ನರಹರಿ ಅವರು ಬಹುಶಃ ಆಂತರಿಕವಾಗಿ ಮಾತಾಡ್ತಿರ್ಬೋದು, ಬಹಿರಂಗವಾಗಿ ಬಂದಿಲ್ಲ ಅನ್ಸುತ್ತೆ. ಅನೇಕ ಜನ ನೀರಜ ಅಂತ ಹೇಳ್ಬಿಟ್ಟು ಅಭ್ಯರ್ಥಿ ಆಗಿದ್ರಲ್ಲ ಕಳೆದವಾಗಿ, ಅವರು ಅಸಮಾಧಾನ ವ್ಯಕ್ತಪಡಿಸಿ ಒಂದು ಏನ ಬರಹನ ಬರ್ಕೊಂಡಿದ್ದಾರೆ, ಎಲ್ಲ ಕಡೆ ಬಂದಿದೆ. ಸರಿ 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 ಸರಿ, ನೀಲಯ್ಯ ಅವ್ರು ಬರ್ತಿರೋದು. ಈಗ ಇವರ ಒಂದು ಹಿನ್ನೆಲೆ ಇವತ್ತು ಬಹಿರಂಗ ಆಗಿದೆ. ನಾಡಿದ್ದು ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ನಿಜವಾಗ್ಲೂ ಆತ್ಮವಂಚನೆ ಮಾಡ್ಕೊಳ್ದೇ ಇರೋರು ಪ್ರಜ್ಞಾವಂತ ಶಿಕ್ಷಕರು, ಆಮೇಲೆ ಇವತ್ತು ಕೊರೋನಾ ಸಂದರ್ಭದಲ್ಲಿ ಅವರು ಅನುಭವಿಸಿದಂತ ಕಷ್ಟ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ. ಇವತ್ತು ಸರ್ಕಾರ ಅವ್ರದೇ ಇತ್ತು, ಈತ ಮೂರು ಬಾರಿ ಪ್ರತಿನಿಧಿ, ಇವರೇ ಪುಟ್ಟಣ್ಣ ಹಿಡ್ತಾ ಇಟ್ಕೊಂಡ್ಬಿಟ್ಟಿದ್ದಾರೆ, ಪುಟ್ಟಣ್ಣ ಹಿಡ್ತಾ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತಾರೆ. ಪುಟ್ಟಣ್ಣ ಹಿಡ್ತಾ ಇಟ್ಕೊಂಡಿರೋದು ಕೆಲವು ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರೋ ಅಂತ ಅವರ ಮಾಸ್ ಕಾರ್ಡ್ ತಿದ್ದುಪಡಿಯಿಂದ ಉದ್ಯೋಗ ಪಡೆದಿದಾರಲ್ಲ ಅಂತ ಶಿಕ್ಷಕರನ್ನ ಇವರು ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಅವ್ರ ಕೆಲಸ ಏನು ಅಂದ್ರೆ ದಿನ ಪುಟ್ಟಣ್ಣ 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 ಅಂತ ಬದನೆ ಮಾಡೋದು. ಆಮೇಲೆ ಅವರು ಒಂದಷ್ಟು ಜನ ಇಲ್ಲೇ ಬೆಂಗಳೂರಲ್ಲೇ ಇರೋ ತರ ನೋಡ್ಕೊಂಡಿದ್ರು, ಟ್ರಾನ್ಸ್ಫರ್ ಆಗದೆ ಇರೋ ತರ. ಅದು ಸಮ್ಮಿಶ್ರ ಸರ್ಕಾರ ಕುಮಾರಸ್ವಾಮಿ ಅವ್ರು ಬಂದ ನಂತರ ಯಾರ್ಯಾರು ಇಲ್ಲೇ ಪುಟ್ಟಣ್ಣನ ಶಿಷ್ಯಂದ್ರು ತರ ಹುಡ್ಕೊಂಡು ಕೂತಿದ್ರಲ್ಲ ಮೇಸ್ಟ್ರುಗಳು, ಅವರು ಮೇಸ್ಟರ್ ಕೆಲಸ ಮಾಡಿದಕ್ಕಿಂತ ಹೆಚ್ಚಾಗಿ ಪುಟ್ಟಣ್ಣನ ಬ್ರೋಕರ್ ಕೆಲಸ ಮಾಡಿದ್ದೆ ಹೆಚ್ಚು ಆ ಶಿಕ್ಷಕರುಗಳು. ಇವತ್ತು ಅಂತವ್ರೆಲ್ಲ ಕೂಡ ಬೆಂಗಳೂರಿಂದ ಖಾಲಿ ಆಗಿದ್ದಾರೆ. ಪುಟ್ಟಣ್ಣನ ಆಸ್ತಿ ಕೂಡ 4 ಪಟ್ಟು 5 ಪಟ್ಟು ಹೆಚ್ಚಾಗಿದೆ, ಅದು ಶಿಕ್ಷಕರ ಹಣ. ಅವರ ಆಸ್ತಿ ಡೀಟೇಲ್ಸ್ ಹೇಳ್ತೀನಿ. ಇವರು ಹೌದು ಗ್ಯಾಸ್ ಕಾಲೇಜ್ ನಲ್ಲ ವಿದ್ಯಾರ್ಥಿ, ಆಗ ಅದೇ ಹಾಸ್ಟೆಲ್ ಇವ್ರು ತಂಗಿದ್ದವರು. ನಾನು ನೋಡಿದ್ದೀನಿ, ನಾನು ನೋಡಿರೋದ್ರಿಂದ ಮಾತಾಡ್ತಾ ಇದ್ದೀನಿ. ಖಂಡಿತ ಗ್ಯಾಸ್ ಕಾಲೇಜ್ ಅಲ್ಲಿ ಇವ್ರದ್ದು ಇವ್ರ ಅವತಾರಗಳು ಏನು ಎಲ್ಲಾ ಗೊತ್ತಿದೆ. ಯಾಕಂದ್ರೆ ನನ್ನ ಸಹೋದರರು ಕೂಡ ಅಲ್ಲೇ ಓದ್ತಾ ಇರುವಾಗ ಇವ್ರ ಅವತಾರಗಳು ನೋಡಿದೀನಿ. ಆಗ ಇವರ ಆರ್ಥಿಕ ಸ್ಥಿತಿಗತಿ ಏನಂತ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವರು ಈಗ ಇವರ ಆಸ್ತಿಯನ್ನ ಘೋಷಣೆ ಮಾಡಿ ಕೊಟ್ಟಿರುವಂತಾಗ ಎಲ್ಲಾ ಅಫಿಡವಿಟ್ ನನ್ನ ಹತ್ರ ಇದೆ, ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಈಗ ಕ್ಯಾಮ್ರಾ ಮುಂದೆ ಇಡ್ತಾ ಇದ್ದೀನಿ, ತೋರ್ತಾ ಇದ್ದೀನಿ. ಒಂದೊಂದು ಫ್ಲಾಟ್ 2 ಕೋಟಿ, 1.5 ಕೋಟಿ, 70 ಲಕ್ಷ, 80 ಲಕ್ಷ, ಇಲ್ಲಿ ಒಂದೊಂದು ಒಂದೊಂದು ಕೂಡ ನಾನು ತೆಗಿತಾ ಇದ್ದೀನಿ. ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ 11 ಲಕ್ಷ 84 ಸಾವಿರ, ಮತ್ತಿನ್ನೆಲ್ಲ ಯಾವ್ದೋ ಒಂದು ಫ್ಲಾಟ್ ಎಜುಕೇಶನ್ ಟ್ರಸ್ಟ್ ಅಲ್ಲಿ 75 ಲಕ್ಷ, ಮತ್ತೊಂದು 14 ಲಕ್ಷ ಅಲೈನ್ಸ್ ಯೂನಿವರ್ಸಿಟಿ ಕೇಸ್ ಅಲ್ಲೂ ಕೂಡ ಕೈ ಹಾಕಿದ್ರು. ಹಾ ಕರೆಕ್ಟ್, ಅದೊಂದು ಅಲೈನ್ಸ್ ಯೂನಿವರ್ಸಿಟಿ ಕೇಸ್ ಅಲ್ಲಿ ಕೈ ಹಾಕಿ ಅಲ್ಲೊಂದಷ್ಟು ದುಡ್ಡು ಮಾಡಿರೋದು. ಆಮೇಲೆ ಎಷ್ಟು ಫ್ಲಾಟ್ ಗಳು ಅಂತಂದ್ರೆ, ಐಟಮ್ ನಂಬರ್ 1 173 ಸರ್ವೇ ನಂಬರ್ 173 181 183 ಅದ್ರ ಬೆಲೆಗಳನ್ನ ಉಲ್ಲೇಖ ಮಾಡ್ತಾರೆ. 5 ಕೋಟಿ, 5 ಎಕರೆ, 50 ಲಕ್ಷ, 2 ಕೋಟಿ, 75 ಲಕ್ಷ, ಎಲ್ಲಿಂದ ಬಂತು ಸರ್ ಇಷ್ಟೊಂದು ದುಡ್ಡು ಇವ್ರಿಗೆ? ಅದೇ ಅದೇ, ಈಗ ಇವರು ನೋಡಿ, ಶಿಕ್ಷಕರ ಕ್ಷೇತ್ರ ಮುಂಚೆ ಎಲ್ಲ ಮಾಡ್ಬೇಕಾದ್ರೆ ಬರೀ ಒಂದು ಪೋಸ್ಟ್ ಕಾರ್ಡ್ ಹಾಕಿದ್ರೆ ಎಲೆಕ್ಷನ್ ಮುಗಿದೋದು. ಹೌದು, ಅದಕ್ಕೆ ಶಿಕ್ಷಕರನ್ನ ಅವ್ರಿಗೆ ಕುಡಿಯೋದು ತಿನ್ಸೋದು ಅಭ್ಯಾಸ ಮಾಡಿಸಿ, ಅದಕ್ಕೆ ಗಿಫ್ಟ್ ಬಾಕ್ಸ್ ಕೊಡೋದು, ಈ ತರದೆಲ್ಲ ಅಭ್ಯಾಸ ಮಾಡಿಸಿರೋ ಈ ಕೆಟ್ಟ ಸಂಪ್ರದಾಯ ಹುಟ್ಟಾಕ್ತವ್ರೆ ಇವರು. ಶಿಕ್ಷಕರಿಗೆ ಅಲ್ಲ, ಶಿಕ್ಷಕರಿಗೆ ಬಹುಶಃ ಪುಟ್ಟಣ್ಣನವರ ಈ ಹಿನ್ನೆಲೆ ಜಾತಕಗಳು ಗೊತ್ತಿರ್ಲಿಲ್ವೇನೋ ಅಂತ ನಾನು ಹೇಳೋದು. ಇಲ್ಲ ಇಲ್ಲ, ಅದೇ ಕೆಲವರು ಪಾಪ ಶಿಕ್ಷಕರಿಗೆ ಅದು ಗೊತ್ತಿರಲ್ಲ. ಅವರು ಯಾವತ್ತಿದ್ರು ಅವ್ರ ವಿರುದ್ಧ 1,000 ಜನ ಅಂತೂ ಇವ್ರ ವಿರುದ್ಧ ಇದ್ದಾರೆ ಶಿಕ್ಷಕರು. ಇವರು ಈ ನಕಲಿ ಮತದಾರರು ಯಾರ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧ ಪಡೆದಿರೋ ಅಂತ ಇವ್ರು ವೋಟರ್ಸ್ ಇಂದ ಗೆಲ್ತಾ ಇರೋದು. ನಿಜವಾದ ಶಿಕ್ಷಕರು ಯಾರು ಕೂಡ ಪುಟ್ಟಣ್ಣನ ಒಪ್ಪಲ್ಲ ಸರ್. 8,000 ಅಲ್ಲ, 8,000 ನಕಲಿ ವೋಟರ್ ಹೇಳಿದ್ರೆ ತಮಾಷೆ ಶಿಕ್ಷಕರ ಕ್ಷೇತ್ರಕ್ಕೆ? ಶಿಕ್ಷಕರ ಕ್ಷೇತ್ರದಲ್ಲಿ 8,000 ಇವರೇ ಮಾಡ್ಕೊಂಡ್ಬಿಟ್ರೆ ಇನ್ನ ಈಗ ನೀವು ಹೇಳಿದ್ರಲ್ಲ, ಕಾಂಗ್ರೆಸ್ ನಿಮ್ಗೆ ನಾನು ಥ್ಯಾಂಕ್ ಯು ಸರ್. ಇದನ್ನ ನಮ್ಗೆ ಒಂದ್ ಸ್ವಲ್ಪ ಮುಂಚೆನೆ ಸಿಕ್ಕಿದೆ, ನಾನು ಅಲ್ಲೇ ತಕರಾರು ಆಗ್ತಾ ಇದ್ದೆ. ಅವರ ನಾಮಪತ್ರ ಸಲ್ಲಿಕೆ ವೇಳೆನೆ ಅದನ್ನ ತಕರಾರು ಮಾಡ್ತಿದ್ದೆ. ಇದು ಸ್ವಲ್ಪ ತಡವಾಗಿ ಸಿಕ್ತು, ತಡವಾಗಿ ಸಿಕ್ಕಿದ್ರು ಪರವಾಗಿಲ್ಲ. ಆದ್ರೂ ಕೂಡ ಇವ್ರು ಮಾಡಿರುವಂತ ಈ ಕೆಟ್ಟ ಇದು ಇವತ್ತು ಜನಕ್ ಗೊತ್ತಾಗಬೇಕು, ಶಿಕ್ಷಕರ ಗೊತ್ತಾಗಬೇಕು. ಅವ್ರ ವಿದ್ಯಾರ್ಥಿಗಳು ಶಿಕ್ಷಕರಿಂದ ಈ ಸಮಾಜವನ್ನ ಕಟ್ಟುವಂತವ್ರು, ಶಿಕ್ಷಕರ ಕರ್ತವ್ಯ ಅವ್ರ ಜವಾಬ್ದಾರಿ. ನಾವು ಹೊಣೆ ಇಟ್ಕೊಂಡಿರುವಂತ ಶಿಕ್ಷಕರು ಇವತ್ತು ಇಂಥ ಪ್ರತಿನಿಧಿ ಆಯ್ಕೆ ಆಗೋ ಅವಶ್ಯಕತೆ ಇಲ್ಲ. ಕೊರೋನಾ ಸಂದರ್ಭದಲ್ಲಿ ನೀವು ನೋಡಿದ್ರೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡಿದ್ರು, ಸತ್ಯ ತಳ್ಳ ಗಾಡಿಲಿ ಅನ್ನ ಮಾಡಿದ್ರು, ಅನ್ನ ಮಾಡ್ತಿದ್ರು, ಮೋರ್ಚುಗಳು ಈ ಪರಿಸ್ಥಿತಿ ಬಂದಿದ್ರು. ಇವರು ಒಂದು ಶಿಕ್ಷಕರ ಸಮುದಾಯಕ್ಕೆ ಯಾವುದೇ ರೀತಿಯಾದಂತ ಕೊಡುಗೆ ಕೊಟ್ಟಿಲ್ಲ. ಕೇವಲ ಒಬ್ಬೊಬ್ಬ ವೈಯಕ್ತಿಕ, ಈಗ ನಿಮ್ದೇ ಪರಿಚಯ ಇರೋರಿಗೆ ಏನೋ ಟ್ರಾನ್ಸ್ಫರ್ ಮಾಡ್ಕೊಡೋದು, ಇದ್ ಮಾಡ್ಕೊಡೋದು,
ಈ ತರದ್ ಮಾಡ್ಕೊಂಡು ಬಂದಿದ್ದಾರೆ ಹೊರತು ಇಡೀ ಸಮುದಾಯದ ಸಮಸ್ಯೆ, ಶಿಕ್ಷಕರ ಸಮುದಾಯದ ಸಮಸ್ಯೆ ಮೂರು ಬಾರಿ ಇವರು ವಿಧಾನ ಪರಿಷತ್ ಸದಸ್ಯರಾದ್ರೂ ಕೂಡ ಅದನ್ನ ಬಗೆಹರಿಸಿಲ್ಲ. ಅವರಿಂದ ಯಾವುದೇ ರೀತಿ ಶಿಕ್ಷಕರಿಗೆ ಉಪಯೋಗ ಆಗಿಲ್ಲ. ಇನ್ನು ಶಿಕ್ಷಕರ ಕ್ಷೇತ್ರದಿಂದ ಇವರ ಆಸ್ತಿ ಡಬಲ್ ಆಗಿದೆ. ಇವರ ಮಾಸ್ ಕಾರ್ಡ್ ಪುತ್ತಣ್ಣ ಅಂತ ಒಂದು ಸರ್ನೇಮ್ ಇತ್ತಲ್ಲ, ಮಾಸ್ ಕಾರ್ಡ್ ಪುತ್ತಣ್ಣ ಅಂತಾನೆ ಕರಿತಾ ಇದ್ದೆ ಯೂನಿವರ್ಸಿಟಿ. ನಾನು ಅದೇ ಯೂನಿವರ್ಸಿಟಿಲಿ ಓದ್ದವನು. ಬ್ಯಾನ್ ಬರ್ಸಿ ಕ್ಯಾಂಪಸ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲರಿಗೂ ಇವರು ಮಾಸ್ ಕಾರ್ಡ್ ಪುತ್ತಣ್ಣ ಅಂತಾನೆ ಹೆಸರುವಾಸಿ. ಓ ಅಂತವ್ರು ಇಂತ ಕೆಟ್ಟ ಹಿನ್ನೆಲೆ ಇರೋ ಅಂತವ್ರೆಲ್ಲ ಇವತ್ತು ಇಲ್ಲಿ ಶಿಕ್ಷಕರನ್ನ ಪ್ರತಿನಿಧಿಸ್ತಾ ಇರೋದು ನಮ್ ದೌರ್ಭಾಗ್ಯ, ವಿದ್ಯಾವಂತರ ದೌರ್ಭಾಗ್ಯ ಅದು. ಇವತ್ತು ವೆಂಕಟ್ ಗಿರಿಗೌಡರು ಅವತ್ತು ಇದಕ್ಕಾದ್ರೂ ಬೆಲೆ ಸಿಗ್ಬೇಕು ಅಂದ್ರೆ ಪ್ರೊಫೆಸರ್ ವೆಂಕಟ್ ಗಿರಿಗೌಡರು ಬೇರೆ ಯಾರೋ ಬರ್ದಿದ್ರೆ ಅದಕ್ಕೇನು ವ್ಯಾಲ್ಯೂ ಇರ್ತಿರ್ಲಿಲ್ಲ, ನಾವು ಏನದನ್ನ ಮಾತಾಡುವಂತ ಅವಶ್ಯಕತೆ ಇರ್ತಿರ್ಲಿಲ್ಲ. ಪ್ರೊಫೆಸರ್ ವೆಂಕಟ್ ಗಿರಿಗೌಡರಿಗೆ ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂದ್ರೆ ಇವತ್ತು ಶಿಕ್ಷಕರು ಈತನನ್ನ ತಿರಸ್ಕರಿಸ್ಬೇಕು ಖಂಡಿತ. ಈ ಬಿಜೆಪಿ ಪಕ್ಷಕ್ಕೆ ಸರಿಯಾಗಿರುವಂತ ಪಕ್ಷಕ್ಕೆ ಸೇರ್ಪಡೆ ಆಗಿದೆ ಕಡೆಗೆ. ಅಲ್ಲಿ ಇವತ್ತು ಎಲ್ಲರೂ ಇಂಥವ್ರೇ ಬೇಕಾಗಿರೋದು ಬಿಜೆಪಿ, ಅದು ಹಣ ಕೊಟ್ಟು ಖರೀದಿ ಮಾಡ್ತಾರೆ ಇಂಥವ್ರನ್ನೆಲ್ಲ ಬಿಜೆಪಿ ಪಕ್ಷದವರು. ಸೊ ಅಲ್ಲಿರುವಂತ ಆರ್ ಎಸ್ ಎಸ್ ನವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಎ ಬಿ ವಿ ಪಿ ನವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂದ್ರೆ ಎ ಬಿ ವಿ ಪಿ ನವ್ರು ಏನಾದ್ರೂ ಈತನ ಪರವಾಗಿ ಕೆಲಸ ಮಾಡಿದ್ರೆ ಬಹುಶಃ ಅವರು ಈತನ ಮಾತನಾಡಿದ ಹಗರಣವನ್ನ ಅಥವಾ ಇವರಿಂದ ಯಾರಾದ್ರೂ ಲಾಭ ಪಡೆದಿರ್ಬೇಕು ಅಂತ ಅಷ್ಟೇ ಭಾವಿಸ್ತೇನೆ. ಎಂತ ದುರಂತ. ಓಕೆ ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಸ್ನೇಹಿತರೆ, ನಾವಿಲ್ಲಿ ಮುಖ್ಯವಾಗಿ ನಾಲ್ಕು ಅಂಶಗಳನ್ನ ಗಮನಿಸಬೇಕು. ಕೊನೆಯದಾಗಿ ನನ್ನ ಕಾರ್ಯಕ್ರಮ ಮುಗಿಸೋದಕ್ಕೆ ಮುಂಚೆ ನಾಲ್ಕು ಅಂಶಗಳನ್ನ ಹೇಳ್ಬಿಡ್ತೀನಿ. ಒಂದು, ಕರೋನಾದ ಸಂಕಷ್ಟದ ಸಮಯದಲ್ಲಿ ಪುಟ್ಟಣ್ಣವರು ಶಿಕ್ಷಕರ ಜೊತೆನೆ ನಿಲ್ಲಲಿಲ್ಲ ಅನ್ನೋದಕ್ಕೆ ಸಾಕ್ಷಿ ಶಿಕ್ಷಕರು ಈ ಕರೋನಾ ಸಂದರ್ಭದಲ್ಲಿ ಸಂಬಳ ಇಲ್ಲದೆ ತರಕಾರಿ ಮಾರಕ್ಕೆ ಹೋದ್ರು, ಕಳ್ಳಗಾಡಿನಲ್ಲಿ ರಾತ್ರಿ ಹೊತ್ತು ಫುಟ್ಪಾತ್ಗಳಲ್ಲಿ ಅನ್ನ ಮಾಡಿದ್ರು, ಅವ್ರ ನೋವನ್ನ ಹೇಳೋರು ಕೇಳೋರು ಯಾರು ಗತಿ ಇರಲಿಲ್ಲ. ಅಂತ ಸಂಕಷ್ಟದಲ್ಲಿ ಶಿಕ್ಷಕರು ಒದ್ದಾಡ್ತಿರ್ಬೇಕಾದ್ರೆ ಪುಟ್ಟಣ್ಣ ಅವ್ರ ಕಡೆ ತಿರುಗಿ ನೋಡಿರ್ಲಿಲ್ಲ. ಇವತ್ತು ಶಿಕ್ಷಕರೆಲ್ರಿಗೂ ಕೂಡ ಎಚ್ಚರಿಕೆ ಮೂಡಬೇಕು. ಮತ್ತೆ ಪುಟ್ಟಣ್ಣ ಇದುವರೆಗೂ ಕೂಡ ಗೆಲ್ತಾ ಇದ್ದಿದ್ದು 8,000 ನಕಲಿ ಓಟುಗಳ ಪ್ರಭಾವದಿಂದ. ಅವ್ರು ಯಾರು ಶಿಕ್ಷಕರಲ್ಲ, ಶಿಕ್ಷಕರ ಕ್ಷೇತ್ರದ ಆಗು ಹೋಗುಗಳ ಬಗ್ಗೆ ತಿಳುವಳಿಕೆ ಇಲ್ಲ, ಶಿಕ್ಷಕರ ನೋವುಗಳ ಬಗ್ಗೆ ಅರಿವಿಲ್ಲ, ಶಿಕ್ಷಕರಿಗೆ ನಿಜವಾಗ್ಲೂ ಎಂತ ಕಷ್ಟದ ದಿನಗಳಿದ್ದಾವೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಕೇವಲ ಪುಟ್ಟಣ್ಣ ಏನೇನ ಪ್ರತಿ ದಿವಸದ 10 ಲಕ್ಷ ರೂಪಾಯಿಗಳ ಎಂಜಲು ಕಾಸಿನಿಂದ ಓಟನ್ನ ಹಾಕೋದಕ್ಕೆ ಬರ್ತಾ ಇದ್ದಂತಹ ಶಿಕ್ಷಕರಲ್ಲದ ಇತರೆಯವರವರು, ನಾನು ಶಿಕ್ಷಕರ ಬಗ್ಗೆ ಮಾತಾಡಲು ಸಾಧ್ಯವೇ ಇಲ್ಲ, ಶಿಕ್ಷಕರಲ್ಲದ ಇತರೆ ಇಲಾಖೆಯ ನೌಕರರು, ಅವ್ರು ಯಾರು ಶಿಕ್ಷಕರಲ್ಲ. ಈಗ ನಿಮ್ಗೆಲ್ಲ ವದಂತಿ ಏನು ಅಂತಂದ್ರೆ, ನನಗೆ ಬಂದಿರುವಂತ ಸುದ್ದಿ, ಪುಟ್ಟಣ್ಣ ಪ್ರತಿ ದಿವಸ ಈ ಚುನಾವಣೆಗಾಗಿ ಸುಮಾರು 10-12 ಲಕ್ಷ ಖರ್ಚು ಮಾಡ್ತಾ ಇದಾರೆ, ಊಟ ತಿಂಡು ಎಣ್ಣೆ ಬಾಡಿಗೆ ಅಂತ. ಅದರಲ್ಲೆಲ್ಲ ಕೂಡ ಕೇವಲ ಬಿಜೆಪಿಯ ಕಾರ್ಯಕರ್ತರು ಅಥವಾ ಈ ನಕಲಿ ವೋಟರ್ ಐಡಿಗಳ ಸರ್ದಾರರಿದಾರಲ್ಲ ಅವರಿದ್ದಾರೆ, ಶಿಕ್ಷಕರಲ್ಲ. ಸೊ ಪುಟ್ಟಣ್ಣ ಗೆಲ್ತಾ ಇದ್ದಿದ್ದು ಆ ಓಟುಗಳ ಪ್ರಭಾವದಿಂದ. ಈಗ ಆ ಓಟುಗಳ ಪ್ರಭಾವ ನಡೆಯೋದಿಲ್ಲ ಯಾಕೆ ಅಂತಂದ್ರೆ, ಒಂದು ಒಳ್ಳೆ ವಿಜಿಲೆನ್ಸ್ ಟೀಮ್ ಕೆಲಸ ಮಾಡಿದೆ, ಆ 8,000 ನಕಲಿ ಓಟುಗಳನ್ನ ಕಟ್ ಮಾಡಿದೆ, ಪುಟ್ಟಣ್ಣನ ಬಾಲ ಕಟ್ ಆಗಿದೆ. ಈಗ ಎಲೆಕ್ಷನ್ ನಡೆದ್ರೆ ಪ್ರಾಮಾಣಿಕವಾಗಿ ಶಿಕ್ಷಕರು ಮಾತ್ರ ಓಟ್ ಹಾಕ್ಬೇಕು ಅಂತ ಒಂದು ವ್ಯವಸ್ಥೆ ಆಗಿದೆ. ಈಗ ಏನೇ ಆಡಳಿತ ಸರ್ಕಾರ ಇದ್ರೂ ಕೂಡ ನಕಲಿ ಓಟುಗಳನ್ನ ತಡೆಯೋದಕ್ಕೆ ಅದ್ರ ಕೈಲೂ ಕೂಡ ಸಾಧ್ಯ ಆಗಲಿಲ್ಲ, ಪುಟ್ಟಣ್ಣಗೆ ಆಡಳಿತ ಸರ್ಕಾರ ನಿಲ್ಲಕ್ಕಾಗಲಿಲ್ಲ. ಹಾಗಾಗಿ ಪ್ರಾಮಾಣಿಕವಾಗಿ ಶಿಕ್ಷಕರು ಯೋಚನೆ ಮಾಡಬೇಕು. ಶಿಕ್ಷಕರು ಓಟ್ ಹಾಕುವ ಮುಂಚೆ ಪುಟ್ಟಣ್ಣನ ನಿಜವಾದ ಅರ್ಹತೆ, ಯೋಗ್ಯತೆ, ಆತನ ನಡವಳಿಕೆ, ಆತನ ನಕಲಿ ಮಾಸ್ ಕಾರ್ಡ್ಗಳ ಪುರಾಣ ದಿಬಾರ್ ಆಗಿದ್ದು, ಈ ಎಲ್ಲಾ ಪುರಾಣಗಳು ಇದುವರೆಗೂ ನಿಮಗೆ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಈಗ ನಾನು ಎಲ್ಲಾ ಅಧಿಕೃತ ದಾಖಲೆಗಳ ಮೂಲಕ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಯಾರು ಬೇಕಾದ್ರೂ ಕೂಡ ಒಂದು ಪ್ರಶ್ನೆ ಮಾಡ್ಬೋದು. ಕಾಪಿಗಳನ್ನ ಉಚಿತವಾಗಿ ಬೇಕಿದ್ರೆ ಜೆರಾಕ್ಸ್ ಹಾಕೊಡ್ತೀನಿ, ತಗೊಂಡೋಗ್ಬೋದು. ಶಿಕ್ಷಕರ ಮೇಲಿನ ಕಾಳಜಿಯಿಂದ ನಾನು ಇದನ್ನ ಉಚಿತವಾಗಿ ಮಾಡಲು ಕರೆಯಿದ್ದೀನಿ. ಇನ್ನ ಮೂರನೇದು, 14 ಜನ ಪುಟ್ಟಣ್ಣನ ವಂಶಸ್ಥರಿಗೆ ನಾನು ಕ್ಲಾಸ್ 1 ವೃತ್ತಿಗಳನ್ನ ಕೊಡುತ್ತೆ ಕೆಬಿಎಸ್ ಅಲ್ಲಿ ನಾನು ಹೇಳಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಇದು ನಾವು ತುಂಬಾ ದೊಡ್ಡದಾಗಿ ನೋಡ್ತೀವೋ ಚಿಕ್ಕದಾಗಿ ನೋಡ್ತೀವೋ ಅಲ್ಲ, ಅಲ್ಲೊಂದು ಅಕ್ರಮ ಆಗಿದೆ, ಆ ಅಕ್ರಮದಲ್ಲಿ ಪುಟ್ಟಣ್ಣ ಭಾಗಿ. ಬೇರೆ ಕುಟುಂಬದ 14 ಜನರ ಅನ್ನದ ಮೇಲೆ ಹೊಟ್ಟೆ ಮೇಲೆ ಹೊಡೆದು ತನ್ನ ಕುಟುಂಬದ 14 ಜನಕ್ಕೆ ಕೊಡಿಸೋದ್ರಲ್ಲಿ ಕುಮಾರಸ್ವಾಮಿ ಅವ್ರನ್ನ ನಾವು ಹೆಂಗೆ ಇವಾಗ ನಾವು ಕಂಡಮ್ ಮಾಡ್ತೀವೋ ಅದೇ ರೀತಿ
ಪುಟ್ಟಣ್ಣವರು ಕೂಡ ಅದರಲ್ಲಿ ಭಾಗಿ. ಇನ್ನು ಎಬಿವಿಪಿ ವಿಚಾರಕ್ಕೆ ಬರೋಣ. ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಕೆಲಸ ಮಾಡೋದೇ ಎಬಿವಿಪಿಯ ಉದ್ದೇಶ ಆಗಿದ್ದರೆ ನಕಲಿ ಮಾರ್ಕ್ಸ್ ಕಾರ್ಡ್ಗಳ ಮೂಲಕ ಹಲವಾರು ವಿದ್ಯಾರ್ಥಿಗಳ ತಲೆಗೆ ಹೊಡೆದು ಹಲವಾರು ವಿದ್ಯಾರ್ಥಿಗಳ ಭವಿಷ್ಯವನ್ನು ಮಣ್ಣಿಗಾಕಿ ಹಲವಾರು ವಿದ್ಯಾರ್ಥಿಗಳ ಅನ್ನದ ಬಾಯಿಗೆ ಮಂಡಾಕಿ ನಕಲಿ ಮಾರ್ಕ್ಸ್ ಕಾರ್ಡ್ಗಳ ಸೃಷ್ಟಿಗಳ ಮೂಲಕ ಅನರ್ಹರನ್ನೆಲ್ಲ ಕೂಡ ಒಂದು ಸೂಕ್ತ ಸ್ಥಾನಮಾನಗಳಿಗೆ ತುಂಬಿರುವಂತಹ ಕೃತ್ಯದ ಹಿಂದೆ ಕೆಲಸ ಮಾಡಿರುವಂತಹ ನಕಲಿ ವೋಟರ್ ಐಡಿಗಳ ಸೃಷ್ಟಿಕರ್ತ ಅನ್ನೋದು ನಕಲಿ ಮಾರ್ಕ್ಸ್ ಕಾರ್ಡ್ಗಳ ದಂಧೆಕೋರ ಪುಟ್ಟಣ್ಣಯ್ಯನಿಗೆ ಎಬಿವಿಪಿ ಸಪೋರ್ಟ್ ಮಾಡುತ್ತಾ. ಇದು ನಿಮ್ಮ ದೇಶಭಕ್ತಿ ಆಗುತ್ತಾ? ಇದು ನಿಮ್ಮ ವಿದ್ಯಾರ್ಥಿಗಳ ಪ್ರೀತಿ ಆಗುತ್ತಾ? ಇದು ನಿಮ್ಮ ಶಿಕ್ಷಣ ಕ್ಷೇತ್ರವನ್ನು ಕಾಪಾಡುವಂತಹ ನಿಶ್ಚಯ ಆಗುತ್ತಾ? ಎಬಿವಿಪಿನವರು ಎಲ್ಲರಿಗಿಂತ ಹೆಚ್ಚಾಗಿ ಇದ್ರ ಬಗ್ಗೆ ಗಮನ ಹರಿಸಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ. ಶಿಕ್ಷಕರು ನಾಡಿದ್ದು ಬೆಳಗ್ಗೆ ಎದ್ದು ಓಟ್ ಹಾಕಿ ಹೋಗುವಾಗ ಈ ಎಲ್ಲಾ ವಿಚಾರಗಳು ಮತ್ತೊಂದು ಸಾರಿ ನಿಮ್ಮ ತಲೆಯಲ್ಲಿ ಓಡ್ಲಿ. ನಿಮ್ಮ ಒಳಗಿನ ಆ ಗುರುದೇವ, ಗುರುಬ್ರಹ್ಮ, ಗುರು ವಿಷ್ಣು, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವ ವಿಚಾರ ನಾವೇನು ಹೇಳ್ತೀವಿ, ನಾವೇನು ಕೈ ಮುಗಿದು ಕೇಳ್ತೀವಿ, ಆ ಗುರು ಅನ್ನುವಂತಹ ಜಾಗೃತಿಯ ದೀಪ ಬೆಳಗ್ಲಿ ನಿಮ್ಮ ಎದೆಯಲ್ಲಿ. ನೀವು ಓಟ್ ಹಾಕುವಾಗ ಆ ಪ್ರಜ್ಞೆ ನಿಮ್ಮಿಂದ ಆ ಕೆಲಸವನ್ನು ಮಾಡಿಸ್ಲಿ. ನಿಮ್ಮ ಕೈ ಯಾವ ಓಟನ ಒತ್ತುತ್ತೆ ಅದು ವಿದ್ಯಾರ್ಥಿಗಳ ಭವ್ಯ ಭವಿಷ್ಯವನ್ನು ಬರೆಯುವಂತಹ ಒಂದು ಕೈಗೆ ಸೃಷ್ಟಿಗೆ ಕಾರಣ ಆಗಲಿ ಅಂತ ಕೇಳ್ಕೊಳ್ತಾ ನಾನು ಕಾರ್ಯಕ್ರಮ ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಗುರುಗಳೇ, ಗುರುಗಳಂತೆ ಯೋಚನೆ ಮಾಡಿ, ಗುರುಗಳಾಗಿ ನಡ್ಕೊಳ್ಳಿ. ನಮಸ್ಕಾರ.